ವೆಲ್ಕಮ್ ಬ್ಯಾಕ್ ನಾವೇನಿ ಲಲಿತ ಪಂಚಮಿಗೆ ಕಟೀಲು ದೇವಸ್ಥಾನದ ಇದ ಬಸವತ್ತ ಹಂಚ್ಕೋಡು ಸುಬ್ಬಲೆ ಹಂಚಿ ದೇವಸ್ಥಾನ ಹಂಚಿ ಪೂರ ಓದ್ಬರ್ಕ
ഗണപതിക്കൊരു നാളികേരമയ്യപ്പ പമ്പ ഗണപതിക്കൊരു നാളികേരമയ്യപ്പ വിഘ്നങ്ങൾ തീർത്തരുളും വിഘ്നരാജ ഗണപതിയെ പമ്പയിൽ കുളിച്ചു നോർത്തിയെ തമിഴാമയ്യപ്പ അപ്പമാവിൽ ശർക്കരയും ഫലവും എന്നും വന്നിടാം ഗജമുഖനെ ശിവസുതനെ ഗുരുവരനെ വന്ദനം അപ്പമാവിൽ ശർക്കരയും ഫലവും എന്നും വന്നിടാം ഗണപതിക്കൊരു നാളികേരമയ്യപ്പ പമ്പ ഗണപതിക്കൊരു നാളികേരമയ്യപ്പ ഗണപതിക്കൊരു നാളികേരമയ്യപ്പ പമ്പ
ತಾರಕ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ಬರಬೇಕು ಕೇಳು. ಧನ್ಯೋಸ್ಮಿ ಬ್ರಹ್ಮದೇವ, ಧನ್ಯೋಸ್ಮಿ. ಪ್ರಭು ಬ್ರಹ್ಮದೇವ, ನನಗೆ ಮರಣವೇ ಇಲ್ಲದ ಅಮರತ್ವವನ್ನು ದಯಪಾಲಿಸು. ಮಗನೇ ತಾರಕ, ಅಮರತ್ವವೆನ್ನುವುದು ನನ್ನ ಸೃಷ್ಟಿಯ ವಿರುದ್ಧವಾದವರ. ಬೇರೆ ಏನನ್ನಾದರೂ ಕೇಳು. ಆಗಲಿ ಬ್ರಹ್ಮದೇವ, ನನಗೆ ಮರಣವೇನಾದರೂ ಬಂದರೆ ಅದು ಶಿವನ 7 ದಿನದ ಮಗನಿಂದಲೇ ಬರಲಿ. ತಥಾಸ್ತು, ಹಾಗೇ ಆಗಲಿ. ಆಶೀರ್ವಾದ ಎಪ್ಪಲ ಉಂಟು, ಪೊರ್ಲುಡುಪೋದು ಗೆಂದದು ಬಲ. ಕಣ್ಣೀರನ್ನು ಒರೆಸಿದು ಧೈರ್ಯದ ಪಾತೆರ ಪಂಡೆ, ಅಂಡಾಸುರನು ಕೆಪ್ಪೆ ಪಂಡದು ತ್ರಿಮೂರ್ತಿಲೆಗು ಅಭಯದ ಪಾತೆರನು ಕೊರಿಯೆ ಐಕುಬೋಡಾದು ಅಂಡಾಸುರನೇ ಎನ್ನ ಕೈತೆಡೆ ಲಡಾಯ್ದ ಕಲಕು ಬರುಡಾಂಡ ಜ್ಞಾನೇ ಶಂಕ ಊದುವೆ. ಏರು ಒಂದು ಶಂಕ ಧ್ವನಿ ಮಲ್ಪುನಿ ಇಲ್ಲಿಯ ಅಂದು ಯಾರೇ ನಿಕ್ಕು ಧೈರ್ಯನ ಮೂಜಿ ಲೋಕಲ ಕೈವಸ ಮಲ್ತಿನ ಎಂಕೆ ಈ ಒಂಜಿ ವಾಲ್ ಲೆಕ್ಕೆ ಅವಳ ಒಂಜಿ ಪೊಂಡು ಪೊಂಜು. ನೀನನ್ನು ಗೆದ್ದು ಲೋಕಕ್ಕೂ ಶಾಂತಿನ ಒದಗಾದು ಕೊಟ್ಟೆ ಬಂದು ದೇವತೆಲಿಗೂ ಅಭಯನು ಕೊಟ್ಟೆ. ಪೊನ್ನೊಂದು ಸಸಾರ ಕೊಡ್ಚಿ ಧೈರ್ಯಡು ಲಡಾಯ್ದ ಕಲಪು ಉಂಟು. ಈ ಯಾನ ಬಂದು ತೂದೇ ಬಿಡ್ತ ಬಲ ಬಂದು ದಾದ ಒಂದು ಚೋದ್ಯ ಮೂಲೆಡ ಏತ್ತು ಲಡಾಯಿ ಮಾಡ್ತುಂಡಲ ಕಾದರೆ ತೀರುಜಿ ಸರಿ ಮೂಲೆನ ಕಣ್ಣು ಕರೆ ಮಾಜಿದಿ ಕಡಲಿಗೆ ಸೇರುವೆ. ಓ ಈ ಜಾಗೆಯಲ್ಲಿ ಲಿಂಗ ರೂಪದ ಹೊರಟು ನಿಕ್ಕು ಉಳಿದು ಬತ್ತೆ. ದುಂಬದ ಈ ಲಿಂಗೋನು ದಾರಾಪಾತ್ರದೀದು ಪೂಜೆ ಮಂತ್ಕೊಂದು ಬತ್ತಿಂದ ಲೋಕವು ಬತ್ತಿ ಸಕಲ ಕಷ್ಟನು ದೂರ ಮಾಡ್ತಿವೆ. ಮತ್ತೆ ಆ ಒಂದಿನ ಪೊಣ್ಣು ಜೋಕುಲು ಎಲ್ಲ ನಡೆದು ಬರ್ತದೆ. ಸ್ವಯಂವರ ಪಾರ್ವತಿ ವೃತ್ತಾಚರಣೆ ಮಾಡ್ತಿಂದ ಕಂಕಣ ಭಾಗ್ಯನು ಕೂಡಾದು ಕೊಡ್ತಾರೆ. ನೇತ್ರಾವತಿ ಪಲ್ಗುಡಿ ಸಂಗಮ ಕ್ಷೇತ್ರ ನಿಲೆಯಾದ ಕುಟ್ಲದಪ್ಪೆ ಮಂಗಳಾದೇವಿಯಾದ ಮೆರೆಪೆ, ಮಂಗಳಾದೇವಿಯಾದ ಮೆರೆಪೆ, ಮಂಗಳಾದೇವಿಯಾದ ಮೆರೆಪೆ.